ಎಲ್ಲರಿಗೂ ನಮಸ್ಕಾರ. ಸ್ಪರ್ಶ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಈ ಒಂದು ವಿಡಿಯೋನಲ್ಲಿ ಕೆ ಪಿ ಟಿ ಸಿ ಎಲ್ ಜೂನಿಯರ್ ಅಸಿಸ್ಟೆಂಟ್ಗೆ ಬೇಕಾಗಿರುವಂತಹ ಎಕ್ಸಾಮ್ ಸ್ಟ್ರಾಟಜಿ, ಎಕ್ಸಾಮ್ ಪ್ಯಾಟರ್ನ್, ಎಕ್ಸಾಮ್ ಪ್ರಿಪ್ರೇಷನ್ ಮತ್ತು ಬುಕ್ ಲಿಸ್ಟ್ ಬಗ್ಗೆ ಕಂಪ್ಲೀಟ್ ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಉಪಯುಕ್ತವಾದ ಮಾಹಿತಿನ ಈ ಒಂದು ವಿಡಿಯೋನಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಸೊ ನಿನ್ನೆ ಹೊಸದಾಗಿ ಒಂದು ರೂಲ್ಸ್ ಮಾಡಿದ್ದಾರೆ. ಇಷ್ಟು ದಿನ ಏನೊಂದು ಎಕ್ಸಾಮ್ ಪ್ಯಾಟರ್ನ್ ಆನ್ಲೈನಲ್ಲಿ ನಡೀತಿತ್ತು, ಇನ್ಮೇಲೆ OMR ಶೀಟ್ ಬಳಸಿ ಪರೀಕ್ಷೆಯನ್ನು ನಡೆಸ್ತಾರೆ. ಸೊ ನೋ ಆನ್ಲೈನ್ ಎಕ್ಸಾಮಿನೇಷನ್ಸ್, ಇನ್ನು ಮುಂದೆ OMR ಶೀಟ್ ಬಳಸಿನೇ ಪರೀಕ್ಷೆಯನ್ನು ನಡೆಸುವಂಥದ್ದು. ಸೊ ನೀವೇನು ಪ್ಯಾನಿಕ್ ಆಗಬೇಕಾಗಿಲ್ಲ. ಇಷ್ಟು ದಿನ ಕೆಲವರು ಆನ್ಲೈನ್ ಎಕ್ಸಾಮಿನೇಷನ್ ಯಾವ ಥರ ನಾವು ಯೂಸ್ ಮಾಡಬೇಕಾಗಿರುತ್ತೆ, ಕೆಲವರಿಗೆ ಗೊತ್ತಾಗಲ್ಲ ಆನ್ಲೈನಲ್ಲಿ ಯಾವ ಥರ ಆಪ್ಷನ್ನ ಅಪ್ಡೌಟ್ ಮಾಡಬೇಕು ಅಂತ. ಸೊ ಇವಾಗೇನು ಟೆನ್ಷನ್ ಬೇಕಾಗಿಲ್ಲ, OMR ಶೀಟ್ ಬಳಸಿ ಪರೀಕ್ಷೆಯನ್ನು ನಡೆಸ್ತಿದ್ದಾರೆ. ಇದಾದ ನಂತರ ಎಕ್ಸಾಮ್ ಪ್ಯಾಟರ್ನ್ ಯಾವ ಥರ ಇರುತ್ತೆ ಅನ್ನೋ ನೋಡ್ಕೊಳ್ಳೋಣ. ಪ್ರಶ್ನೆ ಪತ್ರಿಕೆ ಬಂದು ಒಂದೇ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ, ಮಾರ್ನಿಂಗ್ ಸೆಷನ್ ಇರುತ್ತೆ. ಎಷ್ಟು ಅಂಕಗಳಿಗೆ ಇರುತ್ತೆ ಅಂದರೆ 100 ಅಂಕಗಳಿರುತ್ತೆ. ನೆಗೆಟಿವ್ ಮಾರ್ಕ್ಸ್ ಅನ್ನೋದು ಇರುತ್ತೆ, ಅಂದರೆ ಋಣಾತ್ಮಕ ಅಂಕವಿರುತ್ತದೆ. ಅದಾದ ನಂತರ ಪ್ರಶ್ನೆ ಪತ್ರಿಕೆನ ಯಾವ ಥರ ಒಂದು ವಿಭಾಗ ಮಾಡಿದ್ದಾರೆ ಅಂದರೆ 50 ಅಂಕಗಳು ಬಂದು ಸಾಮಾನ್ಯ ಅಧ್ಯಯನ ಅಂದರೆ ಜನರಲ್ ಸ್ಟಡೀಸ್, 15 ಅಂಕಗಳು ಬಂದು ಜನರಲ್ ಕನ್ನಡ, 15 ಅಂಕಗಳು ಬಂದು ಜನರಲ್ ಇಂಗ್ಲೀಷ್, 20 ಅಂಕಗಳು ಬಂದು ಕಂಪ್ಯೂಟರ್ ಸಾಕ್ಷರತೆ. ಸೊ ಟೋಟಲ್ 100 ಮಾರ್ಕ್ಸ್ ಆಗುತ್ತೆ. ಈ 100 ಮಾರ್ಕ್ಸ್ನ ಈ ಥರ ಒಂದು ಡಿವೈಡ್ ಮಾಡಿರ್ತಾರೆ. 50 ಮಾರ್ಕ್ಸ್ ಬಂದು ಜನರಲ್ ಸ್ಟಡೀಸ್ ಇರುತ್ತೆ, ಇನ್ನು 50 ಮಾರ್ಕ್ಸ್ ಬಂದು ಜನರಲ್ ಕನ್ನಡ, ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಸಾಕ್ಷರತೆ ಇರುವಂಥದ್ದು. ಇದು ಪ್ರಶ್ನೆ ಪತ್ರಿಕೆ ಕ್ರೈಟೀರಿಯಾ ಆಗಿರುತ್ತೆ. ಸೊ ಸಿಲೆಬಸ್ನ ಫಸ್ಟ್ ನೋಡ್ಕೊಳ್ಳೋಣ. ಎಷ್ಟು ಸಿಲೆಬಸ್ ಓದಬೇಕಾಗಿರುತ್ತೆ, ಎಷ್ಟನ್ನು ಕವರ್ ಮಾಡಬೇಕಾಗಿರುತ್ತೆ ಅಂತ. ಕರೆಂಟ್ ಅಫೇರ್ಸ್, ಹಿಸ್ಟರಿ ಅಂದರೆ ಇತಿಹಾಸ, ಜಿಯೋಗ್ರಫಿ, ಪಾಲಿಟಿ ಸಂವಿಧಾನ, ಎಕಾನಮಿ ಆರ್ಥಿಕತೆ, ಸೈನ್ಸ್ ವಿಜ್ಞಾನ, ಎನ್ವಿರಾನ್ಮೆಂಟ್ ಪರಿಸರ ವಿಜ್ಞಾನ, ಮೆಂಟಲ್ ಎಬಿಲಿಟಿ ರೀಸನಿಂಗ್ ಮಾನಸಿಕ ಸಾಮರ್ಥ್ಯ ಮತ್ತು ಬೇಸಿಕ್ ಮ್ಯಾಥ್ಸ್ ಅನ್ನೋದನ್ನು ಇಲ್ಲಿ ಕಂಪಲ್ಸರಿಯಾಗಿ ಕೊಟ್ಟಿದ್ದಾರೆ. ಲಾಸ್ಟ್ ಟೈಮ್ ನೀವೇನೊಂದು ಕ್ವಶನ್ ಪೇಪರ್ ನೋಡಿದ್ರೆ ಬೇಸಿಕ್ ಮ್ಯಾಥ್ಸ್ ಮೇಲೆ ತುಂಬ ಕ್ವಶನ್ಸ್ನ ತಂದಿದ್ದರು. ಸೊ ಅದಕ್ಕೋಸ್ಕರ ಬೇಸಿಕ್ ಮ್ಯಾಥ್ಸ್ ಕೂಡ ನೀವು ಓದಬೇಕಾಗಿರುತ್ತೆ ಸಿಲೆಬಸ್ನಲ್ಲಿ. ನಂತರ ವೆರಿ ಇಂಪಾರ್ಟೆಂಟಾಗಿ ಕಂಪ್ಯೂಟರ್ ಸೈನ್ಸ್, ಜನರಲ್ ಕನ್ನಡ ಮತ್ತು ಜನರಲ್ ಇಂಗ್ಲೀಷ್ನ ಓದಬೇಕಾಗಿರುತ್ತೆ. ಇದು ಬಂದು ಸಿಲೆಬಸ್ ಆಗಿರುತ್ತೆ. ಈ ಸಿಲೆಬಸ್ ಓದಿದರೆ ನಿಮಗೆ ಸ್ಕೋರ್ ಮಾಡೋದು ಈಸಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನೋಡ್ಕೊಳ್ಳೋಣ, ಒಂದು ಕರೆಂಟ್ ಅಫೇರ್ಸ್ಗೆ ಯಾವ ಒಂದು ಮಾಹಿತಿ, ಎಲ್ಲಿನ ಒಂದು ಸೋರ್ಸ್ ಯಾವುದು ತುಂಬ ಚೆನ್ನಾಗಿರುತ್ತೆ, ಯಾವ ಒಂದು ಮ್ಯಾಗ್ಝೀನ್ಸ್, ಯಾವ ಒಂದು ಸೋರ್ಸ್ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ನಾನು ಇಲ್ಲಿ ಕೊಟ್ಟಿದ್ದೀನಿ. ಕರೆಂಟ್ ಅಫೇರ್ಸ್ಗೆ ಕನ್ನಡದಲ್ಲಿ ಯಾರು ಓದ್ತಿರೋ ಅವರಿಗೆ ಸ್ಪರ್ಧಾ ಯಶಸ್ಸು ಮತ್ತು ಸ್ಪರ್ಧಾ ವಿಜೇತ ಆಬ್ವಿಯಸ್ಲಿ ಎಲ್ಲರೂ ಓದುವಂಥದ್ದೇ. ಯಾರು ಕನ್ನಡ ರೆಫರ್ ಮಾಡ್ತಿರೋ ಕರೆಂಟ್ ಅಫೇರ್ಸ್ ದಯವಿಟ್ಟು ಈ ಒಂದು ಎರಡು ಮ್ಯಾಗ್ಝೀನ್ಗೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದು ಯಾರು ಇಂಗ್ಲೀಷ್ನಲ್ಲಿ ರೆಫರ್ ಮಾಡ್ತಿರೋ ಅವ್ರು ಬಂದು ವಿಷನ್ IAS ಆರ್ ದೃಷ್ಟಿ IASನ ದಯವಿಟ್ಟು ನೀವು ರೆಫರ್ ಮಾಡಿ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ, ತುಂಬ ಎಲಬ್ರೇಟ್ ಆಗಿದೆ. ಕೇವಲ ಇದು ಒಂದೇ ಎಕ್ಸಾಮ್ಗಲ್ಲ, ಎಲ್ಲ ಎಕ್ಸಾಮ್ಸ್ಗೂ ಯೂಸ್ಫುಲ್ ಆಗುತ್ತೆ ಈ ಒಂದು ಕರೆಂಟ್ ಅಫೇರ್ಸ್ ಮ್ಯಾಗ್ಝೀನ್ಸ್. ನಿಮಗೆ ದಯವಿಟ್ಟು ಕೊಂಡ್ಕೊಳ್ಳಿ. ನಿಮಗೆ ಇದು ಆಲ್ಮೋಸ್ಟ್ ಆಲ್ ನಿಮಗೆ ವೆಬ್ಸೈಟಲ್ಲಿ ಅವೈಲೇಬಲ್ ಇದೆ, ಅದರದೇ ಆದ ವೆಬ್ಸೈಟ್ಸ್ ಇದೆ, ಅಲ್ಲೇ ಅವೈಲೇಬಲ್ ಇದೆ. ಸ್ಪರ್ಧಾ ಯಶಸ್ಸು ನಿಮಗೇನಾದರೂ ಸಿಗದೆ ಹೋದಲ್ಲಿ ಸಾಧನ ಅಕಾಡೆಮಿಯವ್ರದ್ದು ಆ್ಯಪ್ ಇದೆ, ಆ ಆ್ಯಪಲ್ಲಿ ನೀವು ಬುಕ್ ಮಾಡ್ಕೊಬೋದು, ನಿಮ್ಮ ಮನೆಗೆ ಬರುತ್ತೆ. ಸೊ ಕರೆಂಟ್ ಅಫೇರ್ಸ್ ಇದಾಗಿರುತ್ತೆ. ನೆಕ್ಸ್ಟ್, ಇತಿಹಾಸಕ್ಕೆ ಯಾವ ಥರ ಒಂದು ಬುಕ್ ಸೋರ್ಸ್ ಬೇಕಾಗಿರುತ್ತೆ ಅಂದರೆ ಬೆಸ್ಟ್ ಬುಕ್ಸ್ ಯಾವತ್ತಿದ್ರೂ ಸ್ಟೇಟ್ ಬುಕ್ಸ್ ಆಗಿರುತ್ತೆ. 8ನೇ ಸ್ಟ್ಯಾಂಡರ್ಡಿಂದ 12ನೇ ತರಗತಿ ತನಕ ಸ್ಟೇಟ್ ಬುಕ್ಸ್ನ ನೀವು ರೆಫರ್ ಮಾಡಿ ಅಂತ ಹೇಳ್ತೀನಿ. ಇಲ್ಲ ನಾವು ಸ್ಟೇಟ್ ಬುಕ್ಸ್ ಇಲ್ಲ, ನಾವು ಆಥರ್ ಬುಕ್ಸ್ ಏನಾದರೂ ಓದ್ತೀರಿ ಅಂತ ಇದ್ದರೆ ಸೋಮಪ್ಪ ದುಂಡಿಗೆರೆಯವರು ಬರೆದಿರುವಂಥದ್ದು. ಇಲ್ಲೇ ಓದಲ್ಲಿ ಶರಣಯ್ಯ ಭಂಡಾರಿ ಮಠ ಸರ್ ಬರೆದಿದ್ದಾರೆ ಇತಿಹಾಸ ಸಂಜೀವಿನಿ, ಐ ಥಿಂಕ್ ಸೊ. ಆ ಬುಕ್ನ ನೀವು ರೆಫರ್ ಮಾಡಿ, ತುಂಬ ಚೆನ್ನಾಗಿದೆ. ಇಂಗ್ಲೀಷ್ ಮೀಡಿಯಮಲ್ಲಿ ಯಾರು ಹಿಸ್ಟ್ರಿನ ಓದೋಕ್ಕೆ ಇಷ್ಟಪಡ್ತೀರೋ ಅವ್ರು ಬಂದು ಪ್ಲೀಸ್ ಗೋ ಫಾರ್ ತಮಿಳ್ನಾಡು ಕ್ಲಾಸ್ 11 ಅಥವಾ ಅಂಡ್ ಕ್ಲಾಸ್ 12 ಹಿಸ್ಟ್ರಿ ಬುಕ್ಸ್ನ ಓದಿ. ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಇದರಲ್ಲಿ. ಸೊ ಇದು ಇತಿಹಾಸಕ್ಕೆ ಓದಬೇಕಾಗಿರೋ ಬುಕ್ ಲಿಸ್ಟ್ ಆಗಿರುತ್ತೆ. ನೆಕ್ಸ್ಟ್ ಬಂದು ಭೂಗೋಳಶಾಸ್ತ್ರ, ಜಿಯೋಗ್ರಫಿ ಸೇಮ್ ಸ್ಟೇಟ್ ಬುಕ್ಸ್, 8ರಿಂದ 12ನೇ ತರಗತಿ. ಇಂಗ್ಲೀಷ್ ಮೀಡಿಯಮಲ್ಲೂ ಲಭ್ಯ ಇದೆ, ಕನ್ನಡ ಮೀಡಿಯಮಲ್ಲೂ ಲಭ್ಯ ಇದೆ. ದಯವಿಟ್ಟು ಓದಿ, ಬೆಸ್ಟ್ ಸೋರ್ಸ್ ಅದಾಗಿರುತ್ತೆ. ಆಥರ್ ಬುಕ್ಸ್ ಬಂದು ಕನ್ನಡ ಮೀಡಿಯಮ್ಗೆ ರಂಗನಾಥ್ ಸರ್ ಬರೆದಿರುವಂಥದ್ದು, ನಂತರ ಬಡೇಮಿಯಾ ಸರ್ ಬರೆದಿದ್ದಾರೆ. ಸೊ ಬಡೇಮಿಯಾ ಸರ್ ಅವ್ರದ್ದು ಇಂಗ್ಲೀಷಲ್ಲಿ ಕೂಡ ನಿಮಗೆ ಲಭ್ಯ ಇದೆ. ಅಕಸ್ಮಾತ್ ಬಡೇಮಿಯಾ ಸರ್ ಇಂಗ್ಲೀಷ್ನಲ್ಲಿ ನಿಮ್ಗೆ ಸಿಗದೆ ಹೋದಲ್ಲಿ ಮಸ್ಜಿದ್ ಹುಸೇನ್ ಅಂತ ಜಿಯೋಗ್ರಫಿ ಬುಕ್ ಇದೆ, ದಯವಿಟ್ಟು ಅದನ್ನು ನೀವು ರೆಫರ್ ಮಾಡಿ ಅಂತ ಹೇಳ್ತಾ ನಿನ್ನ ಫ್ರೆಂಡ್ಸ್ ಜಿಯೋಗ್ರಫಿಗೆ. ನೆಕ್ಸ್ಟ್ ಬಂದು ಪಾಲಿಟಿ ಸಂವಿಧಾನಕ್ಕೆ, ದಿ ಬೆಸ್ಟ್ ಸೋರ್ಸ್ ಅಂತ ಕೊಟ್ಟಿನಿ, ಒಂದೇ ಬುಕ್ ಕೊಟ್ಟಿನಿ, ಇದೇ ಸಾಕು, ಇದೇ ಎನಫ್. ಗಂಗಾಧರ್ ಸರ್ ಬರೆದಿರುವಂಥದ್ದು ಸಂವಿಧಾನ. ಇದಾದ ನಂತರ ಇಂಗ್ಲೀಷಲ್ಲಿ ಯಾರು ರೆಫರ್ ಮಾಡ್ತಿರೋ ಲಕ್ಷ್ಮೀಕಾಂತ್ ಪಾಲಿಟಿಗೆ ನೀವು ಚೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ವೆರಿ ವೆರಿ ಇಂಪಾರ್ಟೆಂಟ್ ಸೋರ್ಸ್ ಆಗಿರುತ್ತೆ, ಅಥೆಂಟಿಕ್ ಸೋರ್ಸ್ ಆಗಿರುತ್ತೆ ಇದು.
ನೆಕ್ಸ್ಟ್ ಬಂದು ಎಕನಾಮಿಕ್ಸ್. ಎಕನಾಮಿಕ್ಸ್ಗೆ ಕನ್ನಡದಲ್ಲಿ ಯಾರು ರೆಫರ್ ಮಾಡ್ತಿರೋ ಗರಣಿ ಕೃಷ್ಣಮೂರ್ತಿ ಸರ್ ಬರೆದಿರುವಂಥ ಎಕನಾಮಿಕ್ಸ್ನ ಓದಿ, ಇಲ್ಲದೇ ಓದಲ್ಲಿ ಕೆ ಎಂ ಸುರೇಶ್ ಸರ್ ಬರೆದಿರುವಂಥ ಒಂದು ಎಕನಾಮಿಕ್ಸ್ ಏನು ಬುಕ್ ಇದೆಯೋ ಅದನ್ನು ನೀವು ರೆಫರ್ ಮಾಡಿ ಅಂತ ಹೇಳ್ತೀನಿ. ಜೊತೆಗೆ ದಯವಿಟ್ಟು ಗೋ ಫಾರ್ ಎಕನಾಮಿಕ್ಸ್ ಸರ್ವೆ ಪ್ಲಸ್ ಬಜೆಟ್ ಹೈಲೈಟ್ಸ್, ಇವೆರಡೂ ನಿಮಗೆ ಕರ್ನಾಟಕದ ವೆಬ್ಸೈಟಲ್ಲೇ ಸಿಗುತ್ತೆ ಸರ್. ನಿಮಗೆ ವೆಬ್ಸೈಟ್ ಲಿಂಕ್ನ ನಾನು ಕೆಳಗಡೆ ಪೋಸ್ಟ್ ಮಾಡಿರ್ತೀನಿ, ದಯವಿಟ್ಟು ಆ ವೆಬ್ಸೈಟ್ ಲಿಂಕ್ಗೆ ನೀವು ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ಕಾಪಿ ಸಿಗುತ್ತೆ, ಇಂಗ್ಲೀಷ್ನಲ್ಲೂ ಇದೆ, ನಂತರ ಕನ್ನಡದಲ್ಲಿ ಕೂಡ ಇದೆ. ಎಕನಾಮಿಕ್ಸ್ ಸರ್ವೆ ಮೇಲೇ ಜಾಸ್ತಿ ಕ್ವಶನ್ಸ್ ಕೇಳ್ತಾರೆ, ಇದಾದ ನಂತರ ಬಜೆಟ್ ಮೇಲೆ ಕೂಡ ಜಾಸ್ತಿ ಕ್ವಶನ್ಸ್ ಕೇಳ್ತಾರೆ. ಸೊ ದಯವಿಟ್ಟು ಇವೆರಡನ್ನು ನೀವು ಮಿಸ್ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಬಂದು ವಿಜ್ಞಾನಕ್ಕೆ ಬೆಸ್ಟ್ ಬುಕ್ಸ್ ಆಲ್ವೇಸ್ ಸ್ಟೇಟ್ ಬುಕ್ಸ್ 8ನೇ ಶ್ರೇಣಿಯಿಂದ 10ನೇ ಶ್ರೇಣಿ ತನಕ ಪಿ ಯು ಸಿ ಬುಕ್ಸ್ ಬೇಕಾಗಿರಲ್ಲ, ಯಾಕಂದರೆ ಪಿ ಯು ಸಿಗೆ ಸಪ್ರೇಟ್ ಇದಾಗುತ್ತೆ, ಸೈನ್ಸ್ಗೆ ಸಪ್ರೇಟ್ ವಿಭಾಗ ಆಗುತ್ತೆ, ಕಾಮರ್ಸ್ಗೆ ಸಪ್ರೇಟ್ ವಿಭಾಗ ಆಗುತ್ತೆ. ನೀವು ಪಿ ಯು ಸಿ ಬುಕ್ಸ್ನ ಏನು ರೆಫರ್ ಮಾಡಬೇಕಾಗಿಲ್ಲ. 8ನೇ ಶ್ರೇಣಿಯಿಂದ 10ನೇ ಶ್ರೇಣಿ ತನಕ ಬುಕ್ಸ್ನ ನೀವು ರೆಫರ್ ಮಾಡ್ಕೊಳ್ಳಿ. ಇಂಗ್ಲೀಷ್ನಲ್ಲೂ ಇದೆ, ನಂತರ ಕನ್ನಡದಲ್ಲೂ ಇದೆ. ಅದೇನೋ ಸಿಗದೆ ಹೋದಲ್ಲಿ 4G ಸೈನ್ಸ್ ಬುಕ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಅದನ್ನು ರೆಫರ್ ಮಾಡಿ. ಇಂಗ್ಲೀಷ್ನಲ್ಲಿ ಆಗೋದು ಓದ್ತಿರೋದ್ರೆ ಲ್ಯೂಸೆಂಟ್ ಪಬ್ಲಿಕೇಶನ್ ಬಿಟ್ಟಿರುವಂಥ ಸೈನ್ಸ್ ಜನರಲ್ ಸೈನ್ಸ್ ಇದೆ, ಅದನ್ನು ನೀವು ದಯವಿಟ್ಟು ರೆಫರ್ ಮಾಡಿ. ತುಂಬ ಎಲಾಬ್ರೇಟ್ ಆಗಿದೆ, ತುಂಬ ಇನ್ಫಾರ್ಮೇಟಿವ್ ಆಗಿದೆ. ನೆಕ್ಸ್ಟ್ ಬಂದು ಎನ್ವಿರಾನ್ಮೆಂಟ್ಗೆ ಕನ್ನಡದಲ್ಲಿ ಭೈರಪ್ಪ ಸರ್ ಬರೆದಿರುವಂಥದ್ದು ವೆರಿ ವೆರಿ ತುಂಬ ಅಥೆಂಟಿಕ್ ಆಗಿದೆ, ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ನಂತರ ಎನ್ವಿರಾನ್ಮೆಂಟ್ಗೆ ಇಂಗ್ಲೀಷ್ನಲ್ಲಿ ಬಂದು ಶಂಕರ್ ಐ ಎಸ್ ಎನ್ವಿರಾನ್ಮೆಂಟಲ್ ಸೈನ್ಸ್ ಬುಕ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಇದು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಫ್ರೆಂಡ್ಸ್, ಕೆ ಪಿ ಟಿ ಸಿ ಎಲ್ ಜೂನಿಯರ್ ಅಸಿಸ್ಟೆಂಟ್ ಎಕ್ಸಾಮ್ಗೆ ಇದೇ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಪ್ರತಿಯೊಂದು ಎಕ್ಸಾಮ್ನಲ್ಲಿ 10+ ಕ್ವಶನ್ಸ್ ಬಂದಿದೆ. ಸೊ ಇದ್ರ ಮೇಲೆ ನೀವು ತುಂಬ ಫೋಕಸ್ ಮಾಡಿ, ಪ್ರೆಷರ್ ಅನ್ನೋದು ಇದ್ರ ಮೇಲೆ ಹಾಕಿ ಅಂತ ಹೇಳ್ತೀನಿ. ಮೆಂಟಲ್ ಎಬಿಲಿಟಿ, ರೀಸನಿಂಗ್, ಬೇಸಿಕ್ ಮ್ಯಾಥಮೆಟಿಕ್ಸ್. ಸೊ ಬೇಸಿಕ್ ಮ್ಯಾಥಮೆಟಿಕ್ಸ್ಗೆ ನೀವು ದಯವಿಟ್ಟು ಸ್ಕೂಲ್ ಬುಕ್ಸ್ನ ರೆಫರ್ ಮಾಡಿ, ಸಿಂಪಲ್ ಬುಕ್ಸ್ ಇರುತ್ತೆ ರೆಫರ್ ಮಾಡಿ. ಮೆಂಟಲ್ ಎಬಿಲಿಟಿ ರೀಸನಿಂಗ್ಗೆ ಕನ್ನಡದಲ್ಲಿ ನಿಮಗೇನಾದರೂ ಬುಕ್ ಬೇಕಿದ್ರೆ ಬುಲ್ಬುಲೆ ಸರ್ ಬರೆದಿರುವಂಥ ಮಾನಸಿಕ ಸಾಮರ್ಥ್ಯ ಬುಕ್ ತೊಗೊಳ್ಳಿ. ಎಲ್ಲದಕ್ಕಿಂತ ದಿ ಬೆಸ್ಟ್ ಸೋರ್ಸ್ ಏನು ಅಂದರೆ ಯೂಟ್ಯೂಬ್ ಕ್ಲಾಸಸ್ ಮತ್ತು ಅನ್ ಅಕಾಡೆಮಿ ಕ್ಲಾಸಸ್. ಯೂಟ್ಯೂಬಲ್ಲಿ ನೀವೇನೋ ನೋಡಬೇಕಂದ್ರೆ ರೆಫರ್ ಫಾರ್ ಈಶ್ವರಗಿರಿ ಸರ್, ಇಲ್ಲದೆ ಓದಲ್ಲಿ ಸಿದ್ದು ಕುಂಬಾರ್ ಸರ್ ಬರೆದಿರುವಂಥ ಕ್ಲಾಸಸ್ನ ನೀವು ರೆಫರ್ ಮಾಡಿ. ಯೂಟ್ಯೂಬಲ್ಲಿ ಲಭ್ಯ ಇದೆ. ಇಲ್ಲದೆ ಓದಲ್ಲಿ ಅನ್ ಅಕಾಡೆಮಿನಲ್ಲಿ ಈಶ್ವರಗಿರಿ ಸರ್ ಪ್ರತಿದಿನ ಸಂಜೆ 4 ಗಂಟೆಗೆ ಮಾಡ್ತಾರೆ. ಸೊ ಅಲ್ಲಿ ಬೇಕಾದರೂ ನೀವು ಕಲಿರಿ ಅಂತ ಹೇಳ್ತೀನಿ. ಮೆಂಟಲ್ ಎಬಿಲಿಟಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಕೆ ಪಿ ಟಿ ಸಿ ಎಲ್ ಜೂನಿಯರ್ ಅಸಿಸ್ಟೆಂಟ್ಗೆ ಬೇಕಾಗಿರುವಂಥದ್ದು. ಮೆಂಟಲ್ ಎಬಿಲಿಟಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ, ದಯವಿಟ್ಟು ಇದ್ರ ಮೇಲೆ ಹೆಚ್ಚು ಫೋಕಸ್ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಬಂದು ಕಂಪ್ಯೂಟರ್ ಸೈನ್ಸ್, ಕಂಪ್ಯೂಟರ್ ಸೈನ್ಸ್ ಬಂದು 20 ಮಾರ್ಕ್ಸ್ಗೆ ಇರುತ್ತೆ. ಸೊ ಮಿಸ್ ಮಾಡೋಕ್ಕೆ ಹೋಗಬೇಡಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಆದಷ್ಟು ಮಾಡಲ್ ಕ್ವಶನ್ ಪೇಪರ್ಸ್ನ ಸಾಲ್ವ್ ಮಾಡಿ. ಈ ಮಾಡಲ್ ಕ್ವಶನ್ ಪೇಪರ್ಸ್ ನಿಮಗೆ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಗುರುರಾಜ್ ಬುಲ್ಬುಲೆ ಸರ್ ಅವ್ರದ ಕಂಪ್ಯೂಟರ್ ಬುಕ್ಕಲ್ಲಿ ಕೂಡ ಇದೆ, ನಂತರ ಅರಿಹ್ಯಾಂಡ್ ಆ್ಯಂಡ್ ದಿಶಾ ಪಬ್ಲಿಕೇಶನ್ ಬರೆದಿರುವಂಥ ಒಂದು ಕಂಪ್ಯೂಟರ್ ಬುಕ್ಕಲ್ಲಿ ಕೂಡ ನಿಮಗೆ ಮಾಡಲ್ ಕ್ವಶನ್ ಪೇಪರ್ಸ್ ಇದೆ. ದಯವಿಟ್ಟು ಅದನ್ನು ಸಾಲ್ವ್ ಮಾಡಿ, ಇವೆರಡು ಬುಕ್ನ ತೊಗೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಕಂಪ್ಯೂಟರ್ ಸೈನ್ಸ್ಗೆ ಹೆಚ್ಚಿನ ಒಂದು ಸಮಯನ ಕೊಡಿ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಜನರಲ್ ಇಂಗ್ಲೀಷ್ 15 ಮಾರ್ಕ್ಸ್ಗೆ ಇರುತ್ತೆ. ಇವೆರಡು ಬುಕ್ಸ್ ಎಸ್ ಚಾಂದ್ ಮತ್ತು ಎಸ್ ಪಿ ಬಕ್ಷಿ ಎರಡು ಕೂಡ ತುಂಬ ಚೆನ್ನಾಗಿದೆ. ಯಾವುದಾದರೂ ಒಂದು ಬುಕ್ನ ನೀವು ರೆಫರ್ ಮಾಡಿ ಅಂತ ಹೇಳ್ತೀನಿ. ಎಸ್ ಚಾಂದ್ ಕೂಡ ನಿಮಗೆ ಅಮೆಝಾನಲ್ಲಿ ಲಭ್ಯ ಇದೆ, ಎಸ್ ಪಿ ಬಕ್ಷಿ ಕೂಡ ನಿಮಗೆ ಅಮೆಝಾನಲ್ಲಿ ಲಭ್ಯ ಇದೆ. ಕಂಪ್ಲೀಟ್ ಕೊಟ್ಟಿದ್ದಾರೆ, ಬೇಸಿಕ್ಕಿಂದ ಹಿಡಿದು ಕೊನೆ ತನಕ ನಿಮಗೇನು ಒಂದು ಹೈಯರ್ ಲೆವೆಲಲ್ಲಿ ಏನು ಬೇಕಾಗಿರುತ್ತೆ, ಒಂದು ಇಂಗ್ಲೀಷ್ ಗ್ರಾಮರ್ ಆಗಲಿ, ಪ್ರತಿಯೊಂದು ಲಭ್ಯ ಇದೆ ಇವೆರಡು ಬುಕ್ಸಲ್ಲಿ. ಯಾವುದಾದ್ರೂ ಒಂದು ಬುಕ್ನ ನೀವು ರೆಫರ್ ಮಾಡಿ, ಇಲ್ಲದೆ ಹೋದರೆ ಗೋ ಫಾರ್ ಯೂಟ್ಯೂಬ್ ವೀಡಿಯೋಸ್. ಯೂಟ್ಯೂಬ್ ವೀಡಿಯೋಸಲ್ಲಿ ತುಂಬ ಜನ ಇಂಗ್ಲೀಷ್ ಗ್ರಾಮರ್ ಬಗ್ಗೆ ಮಾಡಿದ್ದಾರೆ, ರೆಫರ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಕನ್ನಡ, ಕನ್ನಡಕ್ಕೆ ಕೆ ಪಿ ಟಿ ಸಿ ಎಲ್ ಜೂನಿಯರ್ ಅಸಿಸ್ಟೆಂಟಲ್ಲಿ 15 ಮಾರ್ಕ್ಸ್ ಇರುತ್ತೆ. ಈ ಕನ್ನಡದ ಬ್ಯಾಚ್ ಕೋರ್ಸ್ನ ನಾವು ಸ್ಪರ್ಶ ಅಕಾಡೆಮಿನಲ್ಲಿ ಕನ್ನಡದ ಬ್ಯಾಚ್ ಕೋರ್ಸ್ ಮಾಡಿದ್ರಿ, ದಯವಿಟ್ಟು ಆ ವೀಡಿಯೋಸ್ನ ಒಂದ್ಸರಿ ರೆಫರ್ ಮಾಡಿ ಅಂತ ಹೇಳ್ತೀನಿ. ಕೆ ಪಿ ಟಿ ಸಿ ಎಲ್ಗೋಸ್ಕರನೇ ನಾನು ಮಾಡಿರುವಂಥದ್ದು, ತುಂಬ ಚೆನ್ನಾಗಿದೆ ಅದ್ರಲ್ಲಿ ಇನ್ಫಾರ್ಮೇಷನ್. ದಯವಿಟ್ಟು ಒಂದ್ಸರಿ ರೆಫರ್ ಮಾಡಿ. ನಂತರ ಕನ್ನಡಕ್ಕೆ ನೀವು ಓದಬೇಕಾಗಿರೋ ಬುಕ್ಸ್ ಯಾವುದು ಅಂತ ಹೇಳಿದ್ರೆ ಗೋಪಾಲಕೃಷ್ಣ ಉಡುಪ ಸರ್ ಬರೆದಿರುವಂಥದ್ದು, ನಂತರ ಏನ್ ಅಗಳಗುಪ್ಪಿ ಬುಕ್ ತುಂಬ ಚೆನ್ನಾಗಿದೆ, ನಂತರ ಡಾಕ್ಟರ್ ಭೀಮಾಶಂಕರ್ ಜೋಶಿ ಸರ್ ಬರೆದಿರುವಂತಹ ಕನ್ನಡದ ಕಲ್ಪತರು ಬುಕ್ ಇದೆ, ಇದು ನಿಮಗೆ ಆನ್ಲೈನಲ್ಲಿ ಲಭ್ಯ ಇದೆ. ಇಲ್ಲದೆ ಹೋದಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಆ ಫೋನ್ ನಂಬರ್ಗೆ ಕಾಲ್ ಮಾಡಿ ನಿಮಗೆ ಬುಕ್ ಲಭ್ಯ ಆಗುತ್ತೆ. ತುಂಬ ಚೆನ್ನಾಗಿದೆ, ಅಥೆಂಟಿಕ್ ಬುಕ್ ಆಗಿದೆ, ಕಂಪ್ಲೀಟ್ ಮಾಹಿತಿ ಕೊಟ್ಟಿದ್ದಾರೆ, ತುಂಬ ಇನ್ಫಾರ್ಮೇಟಿವ್ ಆಗಿದೆ ಬುಕ್ ಬಂದು ಕನ್ನಡದ ಕಲ್ಪತರು ಅಂತ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಇಷ್ಟು ಓದಿದ್ದೀರಾ ಅಂದರೆ ನೀವು ಸಿಲೆಬಸ್ನ ಕಂಪ್ಲೀಟ್ ಮಾಡ್ತೀರಾ. ಇದಾದ ನಂತರ ನೀವೇನು ಮಾಡಬೇಕಾಗಿರುತ್ತೆ ಅಂದರೆ,
ಗ್ರೂಪ್ ಸಿ ಬುಕ್ಸ್ ಏನಿರುತ್ತೋ, ನಂತರ ಗ್ರೂಪ್ ಸಿದು ಮಾಡಲ್ ಕ್ವಶನ್ ಪೇಪರ್ಸ್ ಇರುತ್ತೋ, ದಯವಿಟ್ಟು ಅದನ್ನು ಸಾಲ್ವ್ ಮಾಡಿ ಅಂತ ಹೇಳ್ತೀನಿ. ನೀವೆಷ್ಟು ಸಾಲ್ವ್ ಮಾಡ್ತೀರೋ ಅಷ್ಟು ನಿಮಗೆ ಈಸಿ ಆಗುತ್ತೆ ಅಂತ ಹೇಳ್ತೀನಿ. ಸೊ ಫ್ರೆಂಡ್ಸ್, ಇದು ಬಂದು ಎಕ್ಸಾಮ್ ಸ್ಟ್ರಾಟಜಿ, ನಂತರ ಬುಕ್ ಲಿಸ್ಟ್ ಮತ್ತು ಎಕ್ಸಾಮ್ ಪ್ಯಾಟರ್ನ್ ಆಗಿರುತ್ತೆ. ಸೊ ಇದು ಬಂದು ಕೆ ಪಿ ಟಿ ಸಿ ಎಲ್ ಜೂನಿಯರ್ ಅಸಿಸ್ಟೆಂಟ್ಗೆ ಬೇಕಾಗಿರುವಂಥ ಮಾಹಿತಿನ ನಾನಿಲ್ಲಿ ಕೊಟ್ಟಿದ್ದೀನಿ. ಹೆಚ್ಚಿನ ಮಾಹಿತಿಗಾಗಿ ಸ್ಪರ್ಶ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮದೇ ಆದ ಟೆಲಿಗ್ರಾಮ್ ಚಾನಲ್ಸ್ ಇದೆ, ಸ್ಪರ್ಶ ಅಕಾಡೆಮಿ ಮತ್ತು ಟಾರ್ಗೆಟ್ ಪಿ ಎಸ್ ಐ ಪಿ ಸಿ ಅಂತ. ದಯವಿಟ್ಟು ಟೆಲಿಗ್ರಾಮ್ ಚಾನಲ್ಸ್ಗೆ ಜಾಯ್ನ್ ಆಗಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಲಿಂಕ್ ಹಾಕಿರ್ತೀನಿ ಅಂತ ಹೇಳ್ತಾ, ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಗಾಡ್ ಬ್ಲೆಸ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.